Learn Kannada to English. Tricky English sentence part 5. ಸೂಜಿಗೆ ದಾರ ಹಾಕು. ಥ್ರೆಡ್ ದ ನೀಡಲ್. ನಾನು ಕೆಲವು ಸಾರಿ ಒಂಟಿಯಾಗಿದ್ದೀನಿ ಅನಿಸುತ್ತದೆ. ಐ ವುಡ್ ಸಮ್ಟೈಮ್ಸ್ ಫೀಲ್ ಲೋನ್ಲಿ. ಅದು ಈಗ ಹೊರಟು ಹೋಗಿದೆ. ಇಟ್ಸ್ ಗಾನ್ ನೌ. ಈಗ ನೋವು ಹೊರಟು ಹೋಯಿತು. ದ ಪೇನ್ ಈಸ್ ಗಾನ್ ನೌ. ಕರೆಂಟ್ ಹೊರಟು ಹೋಯಿತು. ದ ಪವರ್ ಈಸ್ ಗಾನ್. ನನ್ನ ಶಕ್ತಿಯೆಲ್ಲ ಹೋಯಿತು. ಮೈ ಸ್ಟ್ರೆಂತ್ ಈಸ್ ಆಲ್ ಗಾನ್. ಸುಮಾರು 3 ವರ್ಷಗಳು ಕಳೆದು ಹೋದವು. ಆಲ್ಮೋಸ್ಟ್ 3 years ಆರ್ ಗಾನ್. ಎಲ್ಲವೂ ನಿಮಿಷಗಳಲ್ಲಿ ಹಾಳಾಗಿ ಹೋಯಿತು. ಎವ್ರಿಥಿಂಗ್ ವಾಸ್ ಗಾನ್ ಇನ್ ಮಿನಿಟ್. ನಾನು ಇದುವರೆಗೂ ಅದನ್ನು ನೋಡಿಲ್ಲ. ಐ ಹ್ಯಾವಂಟ್ ಸೀನ್ ಇಟ್ ಟಿಲ್ ನೌ. ನೀನು ಇದುವರೆಗೂ ಅದನ್ನು ಮಾಡಿಲ್ಲ. ಯು ಹ್ಯಾವಂಟ್ ಡನ್ ಇಟ್ ಟಿಲ್ ನೌ. ನೀನು ಚಿನ್ನದ ಉಂಗುರ ಹಾಕಿಕೊಂಡಿದೀಯಾ? ಆರ್ ಯು ವೇರಿಂಗ್ ಅ ಗೋಲ್ಡ್ ರಿಂಗ್? ನೀನು ಹೆಲ್ಮೆಟ್ ಹಾಕಿಕೊಂಡಿದೀಯಾ? ಆರ್ ಯು ವೇರಿಂಗ್ ಅ ಹೆಲ್ಮೆಟ್? ನೀವು ಬಂದರೆ ತುಂಬ ಚೆನ್ನಾಗಿರುತ್ತೆ. ಇಟ್ ವುಡ್ ಬಿ ಗ್ರೇಟ್ ಇಫ್ ಯು ಕೇಮ್. ಅವಳು ಉದ್ದ ಕೂದಲಲ್ಲಿ ಚೆನ್ನಾಗಿ ಕಾಣಿಸುತ್ತಾಳೆ. ಶಿ ವುಡ್ ಲುಕ್ ಬೆಟರ್ ವಿತ್ ಲಾಂಗರ್ ಹೇರ್. ನನ್ನ ಕುತ್ತಿಗೆ ಹಿಡಿದಿದೆ. ಐ ಹ್ಯಾವ್ ಗಾಟ್ ಕ್ರ್ಯಾಂಪ್ ಇನ್ ಮೈ ನೆಕ್. ನನ್ನ ಹಲ್ಲು ಜುಮ್ಮೆನಿಸುತ್ತಿದೆ. ಐ ಹ್ಯಾವ್ ಟಿಂಗ್ಲಿಂಗ್ ಸೆನ್ಸೇಷನ್ ಇನ್ ಮೈ ಟೀತ್. ಕಾಫಿ ತಣ್ಣಗೆ ಆಗುತ್ತಿದೆ. ದ ಕಾಫಿ ಈಸ್ ಗೆಟ್ಟಿಂಗ್ ಕೋಲ್ಡ್. ಇವತ್ತು ಕರೆಂಟ್ ಹೋಗುತ್ತೆ. ದ ಪವರ್ ವಿಲ್ ಬಿ ಗೋಯಿಂಗ್ ಆಫ್ ಟುಡೇ. ಉರಿಯನ್ನು ಕಡಿಮೆ ಮಾಡು. ಟರ್ನ್ ದ ಫ್ಲೇಮ್ ಡೌನ್. ನಾನು ಈಗಲೇ ಅದನ್ನು ಮಾಡೋದಕ್ಕೆ ಆಗಲ್ಲ. ಐ ಕಾಂಟ್ ಡೂ ಇಟ್ ಜಸ್ಟ್ ಯೆಟ್. ನಾನು ದೇವರ ಮೇಲೆ ಪ್ರಮಾಣ ಮಾಡುತ್ತೇನೆ. ಐ ಸ್ವೇರ್ ಟು ಗಾಡ್. ನನ್ನ ಫೋಟೋನ ತೆಗೆದುಹಾಕು. ಟೇಕ್ ಡೌನ್ ಮೈ ಪಿಕ್ಚರ್. ನನ್ನ ವಿಡಿಯೋನ ನೀವು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ.